ಹಲೋ ಗಾಯ್ಸ್, ಫ್ಲಿಪ್ಕಾರ್ಟಿಂದ ಫಾಸ್ಟ್ ಡೆಲಿವರಿ ಅಂತೂ ಬಂದಿದೆ. ಸೊ ನನಗಂತೂ ತುಂಬ ಖುಷಿ ಆಯಿತು, ಯಾಕಂದರೆ ನಿನ್ನೆ ಅಷ್ಟೇ ಬುಕ್ ಮಾಡಿದೆ ನಾನು ಬ್ರ್ಯಾಂಡ್ ನ್ಯೂ ಬೋಟ್ ಕಂಪ್ನಿದು ಸ್ಮಾರ್ಟ್ ವಾಚು, ವರ್ಟೆಕ್ಸ್ ವಾಚು. ಸೊ ಫ್ಲಿಪ್ಕಾರ್ಟ್ ಅವ್ರಿಗೆ ಥ್ಯಾಂಕ್ ಯು ಹೇಳೋಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು ಫ್ಲಿಪ್ಕಾರ್ಟ್. ಅನ್ಬಾಕ್ಸಿಂಗ್ ಟೈಮ್. ಬಾಕ್ಸ್ ಆದರೆ ಈ ಥರ ಇದೆ. ಬಾಕ್ಸ್ ಮೇಲೆ ಎಲ್ಲ ಥರದ್ದು ಡೀಟೇಲ್ಸ್ ಎಲ್ಲ ಫುಲ್ ಇಲ್ಲೇ ಕೊಟ್ಬಿಟ್ಟಿದ್ದಾರೆ. ಸೊ ಈಗ ಓಪನ್ ಮಾಡ್ತೀನಿ. ಆ್ಯಂಡ್ ವಾಚ್ ಆದರೆ ಈ ಥರ ಕಾಣುತ್ತೆ. ನಿಮಗೆ ಫಸ್ಟಲ್ಲಿ ವಾಚ್ ಕಾಣುತ್ತೆ. ಆ್ಯಂಡ್ ವಾಚ್ ಕೈಗೆ ತೊಗೊಂಡ್ರೆ ತುಂಬ ಪ್ರೀಮಿಯಂ ಕ್ವಾಲಿಟಿ ಅನ್ನಿಸ್ತಿದೆ. ಸೊ ಮೆಟಲ್ ಬಿಲ್ಡ್ ಇದು, ಆ್ಯಂಡ್ ಸೆನ್ಸರ್ ಅದು. ಸ್ಟ್ರ್ಯಾಪ್ಸ್ ಕೂಡ ತುಂಬ ಕ್ವಾಲಿಟಿ ಆಗಿದೆ, ಮೆಟಲ್ ಬಿಲ್ಡು. ಸೊ ತುಂಬಾ ಖುಷಿ ಆಗುತ್ತೆ ನಿಮಗೆ ಕೈಲಿ ಹಿಡ್ಕೊಳ್ಳೋಕ್ಕೆ. ಆ್ಯಂಡ್ ಬೋಟೆಡ್ ಅಂತ ಒಂದು ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಮತ್ತು ಇದು ಬಂದುಬಿಟ್ಟು ನಿಮಗೆ ಮ್ಯಾಗ್ನೆಟಿಕ್ ಚಾರ್ಜಿಂಗ್ ಕೇಬಲ್ಲು. ಸೊ ನೀವು 5 ವೋಲ್ಟಿಂದ ಚಾರ್ಜ್ ಮಾಡ್ಕೋಬೋದು. ಆ್ಯಂಡ್ ತುಂಬ ಡಾಕ್ಯುಮೆಂಟ್ಸ್ ಆದರೆ ಕೊಟ್ಟಿದ್ದಾರೆ. ಆ್ಯಂಡ್ ಈ ಡಾಕ್ಯುಮೆಂಟಲ್ಲಿ ಒಂದು QR ಕೊಟ್ಟಿರ್ತಾರೆ, ಅದನ್ನು ಸ್ಕ್ಯಾನ್ ಮಾಡಿ ಈ ವಾಚ್ ರಿಲೇಟೆಡ್ ಒಂದು ಅಪ್ಲಿಕೇಶನ್ ಬರುತ್ತೆ ಬೋಟ್ದು. ಸೊ ಅದನ್ನು ನೀವು ಯೂಸ್ ಮಾಡಿ ಮಾನಿಟೈಸ್ ಮಾಡ್ಬೋದು. ಓಕೆ, ಈ ಮೇಲೆ ಕವರ್ ಅಂತೂ ತೆಗೆದುಬಿಟ್ಟು ಆನ್ ಮಾಡಿ ನೋಡೋಣ. ಆ್ಯಂಡ್ ಈಗ ಆನ್ ಮಾಡ್ತೀನಿ. ಡಿಸ್ಪ್ಲೇ ಈಗ ಓಪನ್ ಆಗಬೇಕಾದ್ರೆ ಬೋಟ್ ಅಂತ ಬ್ರ್ಯಾಂಡಿಂಗ್ ಆದರೆ ಬರುತ್ತೆ, ಆ್ಯಂಡ್ ಆನ್ ಆಗುತ್ತೆ ಮತ್ತೆ. ಓಕೆ, ಈಗ ಕಲರ್ಸು ಆ್ಯಂಡ್ ಟಚ್ಚು ತುಂಬ ಸ್ಮೂತಾಗಿ ಯೂಸ್ ಆಗ್ತಿದೆ. ಕಲರ್ಸ್ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ನಿಮಗೆ ಔಟ್ಡೋರಲ್ಲಿ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ನಾನು ಅನ್ನಿಸ್ತಿದೆ. ಆ್ಯಂಡ್ ಇದ್ರ ಡೀಟೇಲ್ಸು ನಿಮಗೆ ಈಗ ಡಿಸ್ಪ್ಲೇ ಮೇಲೆ ಕಾಣುತ್ತೆ. ಒಂದು ಸಲ ನೋಡ್ಕೊ ಬಂದ್ಬಿಡೋಣ. Okay guys, so please subscribe to my channel and please support me.